ಬಸವ ಕಲ್ಯಾಣಕ್ಕೆ ಪ್ರಯಾಣ ಬೆಳೆಸೋಣ. ಪ್ಲೀಸ್ ಫಾಲೋ ಮೀ. ಲೆಟ್ಸ್ ಗೋ ಟು ಬಸವ ಕಲ್ಯಾಣ, ಬಸವಣ್ಣನವರ ಕರ್ಮಭೂಮಿ. ಈ ಬಾರಿ ಯಾವ ಕ್ರಾಂತಿಯಾಗಬಹುದು ಅನ್ನೋದು ಪ್ರಶ್ನೆ. ಬೀದರ್ ಜಿಲ್ಲೆ ಬಸವ ಕಲ್ಯಾಣದಲ್ಲಿ ಯಾರಿಗೆ ಗದ್ದುಗೆ ಸಿಗಬಹುದು? ತ್ರಿಕೋನ ಸ್ಪರ್ಧೆಗೆ ಸಾಕ್ಷಿಯಾಗಬಹುದಾ ಬಸವ ಕಲ್ಯಾಣ ಕ್ಷೇತ್ರ? ಈಸ್ ಇಟ್ ಗೋಯಿಂಗ್ ಟು ಬಿ ಆ ಟ್ರಯಾಂಗ್ಯುಲರ್ ಫೈಟ್? ಪವರ್ ಟಿ ವಿ ಸರ್ವೆಯಲ್ಲಿ ಯಾವ ಪಕ್ಷಕ್ಕೆ ಮತದಾರ ಪ್ರಭು ಜೈಕಾರ ಹಾಕಿದ್ದಾನೆ? ಬಸವಣ್ಣನವರ ಕರ್ಮಭೂಮಿಯಲ್ಲಿ ಈ ಬಾರಿ ಯಾರ ಪರವಾಗಿ ಮತದಾರ ಪ್ರಭು ತನ್ನ ಒಲವನ್ನು ವ್ಯಕ್ತಪಡಿಸಿದ್ದಾನೆ? ಕೋವಿಡ್ನಿಂದ ನಿಧನರಾಗಿದ್ದಂಥವರು ಕಾಂಗ್ರೆಸ್ನ ಶಾಸಕರು ಬಿ ನಾರಾಯಣ ರಾವ್ ಹಿರಿಯರು, ಬಳಿಕ ನಡೆದಂಥ ಉಪಚುನಾವಣೆಯಲ್ಲಿ ಬಿಜೆಪಿ ಗೆಲುವಿನ ನಗೆಯನ್ನು ಬೀರಿತು. ಬಿಜೆಪಿಯಿಂದ ಶರಣು ಸಲಗರ ಅವರು ಸ್ಪರ್ಧೆ ಮಾಡಿದರು. ಬಹಳ ಜನಸ್ನೇಹಿ ವ್ಯಕ್ತಿ ಅಂತ ಶರಣು ಸಲಗರ ಬಹಳ ಹೆಸರುವಾಸಿಯಾಗಿದ್ದಾರೆ. ಈ ಬಾರಿ ಕಾಂಗ್ರೆಸ್ನಿಂದ ವಿಜಯ್ ಸಿಂಗ್ ಕಣ ಉಪ್ಪಿನಕಾಯಿ ಬರೀ ಊಟಕ್ಕೆ ಮಾತ್ರ ಅಲ್ಲ, ದುಡಿಮೆ ಕೂಡ. ಇವರು ಉಪ್ಪಿನಕಾಯಿ ಬಿಸ್ನೆಸ್ ಮಾಡಿ ತಿಂಗಳಿಗೆ 5 ಲಕ್ಷ ಸಂಪಾದನೆ ಮಾಡ್ತಾರೆ. ನೀವು ಮಾಡಬೇಕಾ? ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ. ಕೇಳಿಯುವ ಸಾಧ್ಯತೆ ಇದೆ. ಅವ್ರ ಬಗ್ಗೆ ಕೂಡ ಬಹಳ ಒಳ್ಳೊಳ್ಳೆ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಮಾಜಿ ಸಿಎಂ ದಿವಂಗತ ಧರ್ಮ ಸಿಂಗ್ ಅವರ ಪುತ್ರ ವಿಜಯ್ ಸಿಂಗ್ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಇದರ ಜೊತೆಗೆ ಆನಂದ್ ದೇವಪ್ಪ ಅವರ ಪೈಪೋಟಿಯನ್ನ ವಿಜಯ್ ಸಿಂಗ್ ಅವರು ಕೂಡ ಅನುಭವಿಸ್ತಾ ಇದ್ದಾರೆ. ಜೆಡಿಎಸ್ ಪಕ್ಷದಿಂದ ಎಸ್ ವೈ ಖಾದ್ರಿ ಅವರಿಗೆ ಟಿಕೆಟ್ ಅನ್ನ ಜೆಡಿಎಸ್ ಈಗಾಗಲೇ ಘೋಷಣೆ ಮಾಡಿಬಿಟ್ಟಿದೆ. ಮಲ್ಲಿಕಾರ್ಜುನ್ ಖೂಬಾ ಅವರು ಕೂಡ ಬಿಜೆಪಿಯಿಂದ ಟಿಕೆಟ್ಗೋಸ್ಕರ ಪೈಪೋಟಿಯ ನಡುವೆ ಪೈಪೋಟಿ ನಡೆಸ್ತಾ ಇದ್ದಾರೆ. ಶರಣು ಸಲಗರ ಉಪಚುನಾವಣೆಯಲ್ಲಿ ಗೆದ್ದಿದ್ದಂಥವರು ಈಗ ಮತ್ತೊಮ್ಮೆ ಏನಾದರೂ ಖದರ್ ತೋರಿಸ್ತಾರಾ? ಕಳೆದ ಉಪಚುನಾವಣೆಯಲ್ಲಿ ಸಲಗರ ಅವರಿಗೆ ಭರ್ಜರಿಯಾದಂಥ ಗೆಲುವು, ಇದು ಸಲಗರ ಅವರ ಪ್ಲಸ್ ಪಾಯಿಂಟ್ಗಳು. ನಿರಂತರವಾಗಿ ಜನರ ಸಮಸ್ಯೆಗೆ ಸ್ಪಂದಿಸುವ ನಾಯಕ, ಇದು ಅವರ ಪ್ಲಸ್ ಪಾಯಿಂಟ್. ಲಾಕ್ಡೌನಲ್ಲಿ ಹಳ್ಳಿ ಹಳ್ಳಿಗೆ ತಿರುಗಾಡಿದ್ದಾರೆ, ಬಡವರಿಗೆ ನೆರವನ್ನು ಕೊಟ್ಟಿದ್ದಾರೆ, ಇದು ಅವರ ಪ್ಲಸ್ ಪಾಯಿಂಟ್. ಕ್ಷೇತ್ರದಲ್ಲಿ ರಸ್ತೆ ಕೆರೆ ಸೇರಿ ಎಲ್ಲ ವಿಭಾಗದಲ್ಲೂ ಕೂಡ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಲೆಟ್ಸ್ ಗೋ ಟು ದಿ ಮೈನಸ್ ಪಾಯಿಂಟ್ಸ್ ಆಫ್ ಶರಣು ಸಲಗರ. ಮೂಲತಃ ಸಲಗರ ಕಲಬುರಗಿ ಜಿಲ್ಲೆಯವರಾಗಿರೋದು ಇಟ್ ಮೈಟ್ ನಾಟ್ ಬಿ ವೆರಿ ಇಂಪ್ಯಾಕ್ಟ್ಫುಲ್ ನನ್ನ ಪ್ರಕಾರ. ಆದರೆ ವಿಜಯ್ ಸಿಂಗ್ ಅವರಿಗೆ ಟಿಕೆಟ್ ಸಿಕ್ಕಿದ್ರೆ ಒಂದು ಸ್ವಲ್ಪ ಅವರ ಪ್ರಭಾವಳಿ ಜಾಸ್ತಿ ಇರೋದು ಕಷ್ಟ ಆಗಬಹುದು. ಇವರಿಗೆ ಜೆ ಡಿ ಎಸ್ ಕೂಡ ಅಷ್ಟೇ, ತೀರಾ ಹಿಂದೆ ಹಾಕುವ ಹಾಗಿಲ್ಲ, ನೀವು ತಳ್ಳಿ ಹಾಕುವ ಹಾಗಿಲ್ಲ, ಪೈಪೋಟಿ ಇವರಿಗೆ ಸಿಗಬಹುದು, ಅದರ ಬಗ್ಗೆ ಯಾವ ಅನುಮಾನವೂ ಕೂಡ ಇಲ್ಲ. ಜನತೆಯ ಜೊತೆಗೆ ಒಳ್ಳೆ ಒಡನಾಟ ಇದೆ, ಕಷ್ಟ ಸುಖದಲ್ಲಿ ಅವರು ಭಾಗಿಯಾಗ್ತಾರೆ ಅನ್ನುವ ಮಾತುಕತೆ ಇದೆ. ಆಮೇಲೆ ಧರ್ಮ ಸಿಂಗ್ ಅವರ ಪುತ್ರ ಅನ್ನೋದೇ ಅವರ ಬಹಳ ದೊಡ್ಡ ಪ್ಲಸ್ ಪಾಯಿಂಟ್, ಅದು ಅವರ ತಂದೆಯ ಲೆಗಸಿ ಅವರನ್ನು ಕೈ ಹಿಡಿಯುತ್ತೆ ಅಂತ ಹೇಳಲಾಗ್ತಾ ಇದೆ. ಆಮೇಲೆ ಕ್ಷೇತ್ರದಲ್ಲಿ ಸತತವಾಗಿ 3 ವರ್ಷದಿಂದ ಪಕ್ಷವನ್ನು ಸಂಘಟನೆ ಮಾಡುವತ್ತ, ಪೋಷಣೆ ಮಾಡುವತ್ತ ಬಹಳ ದೊಡ್ಡ ಹೆಜ್ಜೆಯನ್ನು ವಿಜಯ್ ಸಿಂಗ್ ಅವರು ಇಟ್ಟಿದ್ದಾರೆ. ಆದರೆ ಮೈನಸ್ ಪಾಯಿಂಟ್ಗಳು ಕೂಡ ಇದ್ದಾವೆ. ಬಿ ನಾರಾಯಣ ರಾವ್ ಇದ್ದಾರಲ್ಲ, ಬಹಳ ಅತ್ಯುತ್ತಮವಾದಂಥ, ಭಾಳ ಸಾಫ್ಟ್ ಸ್ಪೋಕನ್ ವ್ಯಕ್ತಿ ಆಗಿದ್ದಂಥವರು. ಕೋಲಿ ಸಮಾಜ, ನಾರಾಯಣ ರಾವ್ ಅವರ ಪತ್ನಿ ಮಾಲಾ ಅವರ ಬೆಂಬಲಕ್ಕಿದೆ, ಇವರ ಬೆಂಬಲಕ್ಕಿಲ್ಲ. ಜೊತೆಗೆ ಮಲ್ಲಿಕಾರ್ಜುನ ಖೂಬಾ ಅವರೇನಾದರೂ ಒಂದು ವೇಳೆ ರೊಚ್ಚಿಗೆದ್ದೇನಾದರೂ ಸ್ಪರ್ಧೆ ಮಾಡಿದರೆ ಕಾಂಗ್ರೆಸ್ಗೆ ಭಾಳ ಕಷ್ಟ ಆಗಬಹುದು, ಇದು ನಾವು ಆಲೋಚನೆ ಮಾಡಲೇಬೇಕಾಗಿರುವಂಥ ವಿಷಯ. ಸೊ ಇದೆಲ್ಲ ಭಾಳ ಸೆನ್ಸಿಟಿವ್ ಫ್ಯಾಕ್ಟರ್ಸ್ಗಳನ್ನು ನಾವು ಗಮನಿಸೋಣ. ಸೊ ನಾವು ನಡೆಸಿದಂಥ ಸಮೀಕ್ಷೆಯಲ್ಲಿ ಬಂದಂಥ ಕರೆಗಳ ಆಧಾರದ ಪರ್ಸೆಂಟೇಜ್, ಇಟ್ ಈಸ್ ಗೋಯಿಂಗ್ ಟು ಬಿ ಶರಣ ಸಲಗರ ಅಗೈನ್, ಮತ್ತೊಮ್ಮೆ ಶರಣ ಸಲಗರ ಅನ್ನೋ ಥರದಲ್ಲಿದೆ. ಬಿಜೆಪಿ 60%, ಕಾಂಗ್ರೆಸ್ 35%, JDS 3%, ಇತರರು 2%. ಉಪ್ಪಿನಕಾಯಿ ಬರೀ ಊಟಕ್ಕೆ ಮಾತ್ರ ಅಲ್ಲ, ದುಡಿಮೆ ಕೂಡ. ಇವರು ಉಪ್ಪಿನಕಾಯಿ ಬಿಸ್ನೆಸ್ ಮಾಡಿ ತಿಂಗಳಿಗೆ 5 ಲಕ್ಷ ಸಂಪಾದನೆ ಮಾಡ್ತಾರೆ. ನೀವು ಮಾಡಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.